ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಗೌರಿ ಲೈಫ್ ಸ್ಟೈಲ್. ಇವತ್ತು ಶ್ರೀರಾಮ ನವಮಿ ಪ್ರಯುಕ್ತ ನಾನು ನಿಮ್ಗೆ ಪಾನಕ ಹಾಯ್ ಬೆಳಗ್ಗೆನೆ 5 ಗಂಟೆಗೆ ಎದ್ದು ಸ್ನಾನ ಎಲ್ಲ ಆಯ್ತು, ಪೂಜೆಗೆಲ್ಲ ರೆಡಿ ಮಾಡಿದೀನಿ. ಇನ್ನು ಪೂಜೆ ಮಾಡಿಲ್ಲ, ಯಾಕಂದ್ರೆ ಫಸ್ಟ್ ಪಾನಕ ಹೆಸರು ಬೇಳೆ ಕೋಸಂಬರಿ ಮಾಡ್ಕೋಬೇಕಲ್ವಾ, ಅದಕ್ಕೆ ಫಸ್ಟ್ ನಿಮ್ಗೆ ತೋರಿಸ್ಬಿಟ್ಟು ಮಾಡೋಣ ಅಂತಾನೆ ನಾನು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟ್ ಈ ತರ ಎಲ್ಲ ಹೊಸ ಪಾತ್ರೆಗಳು, ಅದಕ್ಕೆ ನೋಡಿ ಈ ತರ ದಾರ ಮಾಡ್ಕೋಬೇಕು. ಮೂರೆಳೆ ದಾರ ಮಾಡ್ಕೊಂಡಿದ್ದೀನಿ, ಅರ್ಶಿನ ಎಲ್ಲ ರೆಡಿ ಮಾಡ್ಕೊಂಡು ಅದಕ್ಕೆ ಹಚ್ಕೊಂಡು ಈ ತರ ಕಟ್ಕೋಬೇಕು ಪಾನಕಕ್ಕೆ. ಆಮೇಲೆ ಇದಕ್ಕೆ ಮಜ್ಜಿಗೆಗೆ ಪಾತ್ರೆಗೆ ಕಟ್ಕೋಬೇಕು. ನೋಡಿ ಈ ತರ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಳ್ಳೋಕೆ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ನಾವು ಚಿಕ್ಕ ಹುಡುಗರಿದ್ದಾಗ ಫುಲ್ಲು ಶ್ರೀರಾಮ ನವಮಿ ಅಂದ್ರೆ ಫುಲ್ ಎಂಜಾಯ್ ನಮ್ಗೆ, ಯಾಕಂದ್ರೆ ಪಾನಕ ಹೆಸರು ಬೇಳೆ ಕೋಸಂಬರಿ ಅಂದ್ರೆ ಸಾಕು, ಎಲ್ಲ ದೇವಸ್ಥಾನಗಳಲ್ಲೆಲ್ಲ ಕೊಡೋರಲ್ಲ, ಅದು ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ. ಅದು ಹಳೆಯ ನೆನಪುಗಳು, ಇವಾಗ್ಲೂ ಎಲ್ಲ ಕೊಡ್ತಾರೆ, ಆದ್ರೆ ನಾವು ಈಗ ಆತರ ಹೋಗಕ್ ಆಗಲ್ಲ, ಯಾಕಂದ್ರೆ ಮನೆಯಲ್ಲೇ ಎಲ್ಲ ಮಾಡೋದು ಸರಿ ಹೋಗ್ಬಿಡತ್ತೆ. ಅದು ನಮ್ದು ಚಿಕ್ಕ ವಯಸ್ಸಿಂದು ಒಂದು ಮೆಮೊರಿ, ಅದು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಕರ್ಬೂಜ ಹಣ್ಣು, ಇದು ಕರ್ಬೂಜ ಹಣ್ಣು. ಇವಾಗ ಶ್ರೀರಾಮ ನವಮಿ ಹಬ್ಬದಲ್ಲಿ ಎಲ್ಲಾ ಕಡೆ ಇದು ಮಾಡ್ತಾರೆ. ಇದು ಎಷ್ಟು, ಒಂದು 35 ರೂಪಾಯಿ ಒಂದು. ನೋಡಿ ಅವಾಗೆಲ್ಲ ಕಮ್ಮಿ ಇರೋದು, ಇವಾಗ ಎಲ್ಲಾನು ರೇಟ್ ಆಗೋಗಿದೆ. ಇದನ್ನ ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡ್ತೀನಿ. ನೋಡಿ ಈ ತರ ಇರುತ್ತೆ. ಬೀಜ ಎಲ್ಲ ತೆಗೆದು ಬಿಡ್ಬೇಕು. ಬೀಜ ತುಂಬಾ ಒಳ್ಳೇದು ಆರೋಗ್ಯಕ್ಕೆ, ಇದನ್ನ ಒಣಗಿಸ್ಬಿಟ್ಟು ತಿಂದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ನೋಡಿ ಇದು ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ, ಇದನ್ನ ಪೀಸ್ ಮಾಡಿ ಹಾಕೋಬೇಕು ಜಾರ್ಗೆ ಹಾಕೊಂಡು ಇದನ್ನ ನುಣ್ಣ ಪೇಸ್ಟ್ ಮಾಡ್ಕೋಬೇಕು. ಬೆಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಜಾಸ್ತಿ ಇರುತ್ತೆ. ಇದು ಬೆಲ್ಲ ನಿಂಬೆಹಣ್ಣು ಹಾಕ್ಲೇಬೇಕು. ಸಕ್ಕರೆ ಬೇಕು ಅಂದವರು ಬೆಲ್ಲ ತಿಂದೇ ಇರೋರು, ಕೆಲವರು ಬೆಲ್ಲ ತಿಂದೇ ಇರ್ತಾರೆ, ಸಕ್ಕರೆ ಹಾಕೋಬಹುದು. ಆದ್ರೆ ನಿಮ್ಗೆ ಬೆಲ್ಲ ಹಾಕಿದ್ರೆ ಇದ್ರದ್ದು ತುಂಬಾ ಟೇಸ್ಟ್ ಜಾಸ್ತಿ ಬರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೇದಿದು. ನೋಡಿ ಬೆಲ್ಲ, ಬೆಲ್ಲನ ಈ ತರ ಎಲ್ಲ ತುರ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದೀನಿ. ಈಗ ಅದನ್ನ ಅದ್ರ ಜೊತೆಗೆ ಹಾಕೊಂಡು ಗ್ರೈಂಡ್ ಮಾಡ್ಕೊಂಡ್ಬಿಟ್ರೆ ಬೇಗ ನುಣ್ಣಗಾಗ್ಬಿಡುತ್ತೆ, ಕರಕ್ಸ ತಪ್ಪತ್ತೆ ಅಂತ. ಏಲಕ್ಕಿ ಒಂದು 4 ಹಾಕೊಳ್ಳಿ, ಇದನ್ನ ಗ್ರೈಂಡ್ ಮಾಡ್ಕೋತೀನಿ. ಎಷ್ಟು ಚೆನ್ನಾಗಾಗಿದೆ ಇಲ್ಲಿ. ಈಗ ಇದಕ್ಕೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೊಂಡು ನಿಮ್ಮನ್ನ ಇಟ್ಕೊಂಡ್ರೆ ಆಯ್ತು, ಪಾನಕ ರೆಡಿ ಆಯ್ತು. ಇದರೆಲ್ಲ ತೊಳ್ಕೊಂಡ್ಬಿಡಿ ನೀಟಾಗಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು ಫಸ್ಟ್, ನಿಮ್ಗೆ ಈಸಿ ಆಗುತ್ತೆ. ನೋಡಿ ನಾನು ಮೊಸರು ಹಾಕೋತಾ ಇದ್ದೀನಿ, 1/2 ಲೀಟರ್ ತಂದಿದ್ದೀನಿ ನಂದಿನಿಯವ್ರದ್ದು. ಈಗ ಇದನ್ನ ನಾವು ಉಪ್ಪು ಹಾಕೊಂಡ್ಬಿಟ್ಟು ನುಣ್ಣಗೆ, ಅಂದ್ರೆ ನಾವು ಮಿಕ್ಸಿಲಿ ಎಷ್ಟು ಇದಾಗುತ್ತೋ ಅಷ್ಟು ಚೆನ್ನಾಗಿ ಇದು ಮಾಡ್ಕೊಂಡ್ರೆ ಬೆಣ್ಣೆ ಎಲ್ಲ ಚೆನ್ನಾಗಿ ಬಂದ್ಬಿಡುತ್ತೆ, ತೋರಿಸ್ತೀನಿ ನಿಮ್ಗೆ. ಸ್ವಲ್ಪ ನೀರು ಹಾಕೋಬೇಕು, ಹಾಕೊಂಡು ಇದನ್ನ ಮಿಕ್ಸಿ ಇದು ಮಾಡ್ಕೊಂಡ್ರೆ ಚೆನ್ನಾಗಿ ಇದಾಗುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿದ್ರೆ ಅದರಲ್ಲಿ ಗೆಡ್ಡೆ ಗೆಡ್ಡೆ ತರ ಎಲ್ಲ ಇರುತ್ತಲ್ಲ, ಅದೆಲ್ಲ ಏನಿಲ್ಲ ನೋಡಿ, ಇಷ್ಟು ನೀಟಾಗಿದೆ. ಈಗ ಇದಕ್ಕೆ ನಾವು ನೀರು ಹಾಕೊಂಡು ಎಷ್ಟು ಬೇಕು ನೀರು ಅಷ್ಟು ಹಾಕಿ ನೋಡಿ, ಮಜ್ಜಿಗೆ ಎಲ್ಲ ರೆಡಿ ಆಗಿದೆಯಲ್ಲ. ಮಜ್ಜಿಗೆ ಒಗ್ಗರಣೆ ಮಾಡಬಾರ್ದಿರೋ, ಲೆಕ್ಕ ದೇವ್ರಿಗೆ ಇಡ್ತೀವಲ್ವ, ನಾವು ಒಗ್ಗರಣೆ ಮಾಡಲ್ಲ. ಹಾಗಾಗಿ ನೋಡಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇ ಸೊಪ್ಪು ಇದ್ರೆ ಸಣ್ಣಗೆ ಹಚ್ಕೊಳ್ಳಿ ಅಷ್ಟೇ. ಇದು ರೆಡಿ ಆಯ್ತು ಪಾನ, ಇದು ಮಜ್ಜಿಗೆ ರೆಡಿ ಆಯ್ತು, ನೀರ್ ಮಜ್ಜಿಗೆ ರೆಡಿ ಆಯ್ತು, ಇದು ಪಾನಕ ರೆಡಿ ಆಯ್ತು. ಈಗ ಹೆಸರುಬೇಳೆ ತೋರಿಸ್ತೀನಿ ನಿಮ್ಗೆ. ನೋಡಿ ಹೆಸರುಬೇಳೆಗೆ ಇದರ ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕು, ಇದನ್ನಷ್ಟು ನಾವು ಒಗ್ಗರಣೆ ಮಾಡೋದಿಲ್ಲ ದೇವ್ರ ಗಿಡದನ್ನ. ಇದಕ್ಕೆ ನೋಡಿ ಕೊತ್ತಂಬರಿ ಸೊಪ್ಪು ರೆಡಿ ಮಾಡಿದೀನಿ, ಕೊತ್ತಂಬರಿ ನೋಡಿ, ಕರಿಬೇವು. ನೀವು ಹಸಿಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಹಾಕೊಂಡು ತಿನ್ನೋರು ತಿನ್ಬೋದು, ಆದ್ರೆ ದೇವ್ರ ಗಿಡವಾಗ ಮಾತ್ರ ಒಗ್ಗರಣೆ ಹಾಕ್ಬಾರ್ದು, ಹಾಗೆ ಮಾಡ್ಕೊಂಡ್ರೆ ತುಂಬಾ ಟೇಸ್ಟಿ ಇರುತ್ತೆ, ದೇವ್ರಿಗೆ ಇಡ್ತೀವಲ್ಲ ಚೆನ್ನಾಗ್ ಬರುತ್ತೆ. ಆಮೇಲೆ ನೋಡಿ ಕ್ಯಾರೆಟ್ ತುರಿ, ಕಾಯಿ ತುರಿ ಇಷ್ಟು ತಗೊಂಡಿದೀನಿ. ಈಗ ಹೆಸರು ಬೇಳೆ ತೊಳ್ಕೊತೀನಿ. ನೋಡಿ ಹೆಸರು ಬೇಳೆ 5 ಗಂಟೆಗೆ ಎದ್ದು ಎಲ್ಲ ರೆಡಿಯಾಗಿ ನೆನ್ಸಾಕಾಗಿದ್ದೀನಿ, ನೆಂದಿದೆ ಚೆನ್ನಾಗಿ, ತೊಳ್ಕೊತೀನಿ. ಈಗ ನೋಡಿ 3 ಸತಿ ತೊಳ್ಕೊಂಡಿದ್ದೀನಿ. ಇದನ್ನ ಈ ತರ ಎತ್ತಾಕೊಳ್ಳಿ ಎಲ್ಲ. ನೋಡಿ ಇವಾಗ
ಕೊಸಂಬರಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ದೇವ್ರಿಗೆ ಮಾಡೋದು ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ಯಾವಾಗ್ಲೂ ಅಷ್ಟೇನೆ. ದೇವ್ರಿಗೆ ಏನೇ ಮಾಡಿ ನೋಡಿ ಬೇಕಾಗಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದಾಯ್ತು, ಈಗ ದೇವ್ರಿಗೆ ಫಸ್ಟ್ ನೈವೇದ್ಯಕ್ಕೆ ಇಟ್ಬಿಡೋಣ, ಪೂಜೆ ಮಾಡೋಣ. ಫಸ್ಟ್ ಶ್ರೀರಾಮನವಮಿಗೆ ರಾಮರಿಗೆ ನೈವೇದ್ಯಕ್ಕೆ ಇಡೋಣ. ವಕ್ರತುಂಡ ಮಹಾಕಾರ್ಯ ಕೋಟಿ ಸುರಸಮರ್ಥ ನಿರ್ವಿಘ್ನಂ ಕುರುಮ ದೇವ ಸರ್ವಕಾರ್ಯದ ಸರ್ವದ ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಮತ್ತೇಶ್ವರ ಸಿದ್ದೇಶ್ವರ ವೀರೇಶ್ವರ ಮುರುಡೇಶ್ವರ ಓಂ ನಮಃ ಶಿವಾಯ. ಮಹಾದೇವ ಶಂಭೋ ಶಂಕರ ಪಾರ್ವತಿಪತಯ. ಮಹಾದೇವ ಶಂಭೋ ಶಂಕರ ನೀಲಕಂಠಧರ ಶಶಿಧರ ಗೌರಿಧರ ಗಂಗಾಧರ. ಮಹಾದೇವ ಶಂಭೋ ಶಂಕರ ಗಣಪತಯೇ ನಮಃ. ಹಾಯ್ ಫ್ರೆಂಡ್ಸ್, ಸಮಸ್ತ ನಾಡಿನ ಜನತೆಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಶ್ರೀರಾಮಚಂದ್ರ ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ಇವತ್ತು ನಮ್ಮ ಮನೆಯಲ್ಲಿ ಶ್ರೀರಾಮನವಮಿ ಹಬ್ಬ ಮುಗಿದಿದೆ. ಬೆಳಗ್ಗೆನೆ ಎದ್ದು ಎಲ್ಲ ಮಾಡಿದ್ದೀನಿ. ಪಾನಕ, ಮಜ್ಜಿಗೆ, ಹೆಸರು ಬೇಳೆ ಎಲ್ಲ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ದೇವರಿಗೆ ನೈವೇದ್ಯಕ್ಕೆ ರೆಡಿ ಮಾಡಿದ್ದೀನಿ. ನೀವು ಮನೇಲಿ ಇದೇ ತರಾನೇ ಮಾಡಿ ಶ್ರೀರಾಮಚಂದ್ರನಿಗೆ ಇದಕ್ಕೆ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿ ನೀವು ಮನೆಯಲ್ಲಿ ನೋಡಿ ಫ್ರೆಂಡ್ಸ್. ಇದೆಲ್ಲ ನಾನು ಮಾಡಿರೋ ವಿಡಿಯೋನು ಹಾಕಿದ್ದೀನಿ ನೋಡಿ. ಎಲ್ಲರೂ ನನಗೆ ಪ್ರೋತ್ಸಾಹ ಕೊಡಿ, ಆಶೀರ್ವಾದ ಕೊಡಿ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ದಯವಿಟ್ಟು ಎಲ್ಲರೂ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ನಮ್ಮ ಕುಟುಂಬ ವರ್ಗದವರಿಗೂ, ಸ್ನೇಹಿತರಿಗೂ, ಹಾಗೂ ನನ್ನ ಯೂಟ್ಯೂಬ್ ಸಮಸ್ತ ಸ್ನೇಹಿತರಿಗೂ ಹಾಗೂ ಕುಟುಂಬದವರಿಗೂ ಎಲ್ಲರಿಗೂ ಶ್ರೀರಾಮ ಹಬ್ಬದ ಹಾರ್ದಿಕ ಶುಭಾಶಯಗಳು.